गुड मॉर्निंग चिल्ड्रन ना ओद क्लास कलुगळु गद्य भाग बे तक सो इंदिन तरगत ना सत्यवंत बालक अंत गद्य भाग बे तक सो चिल्ड्रन निम्हे गो हलवर फ्रीडम फाइटर्स ना कहबू अल्वा सो नम देश होराटी तम प्राणवे पण के इट हलवर व्यक्ति ना गण्य व्यक्ति ना कहती अल्वा फॉर एग्जांपल यारबू सुभाष चंद्र बोस महात्मा गांधीजी भगत सिंग संगोली रायण कित्तूर रानी चेन्नम्मा इन हलवर रीतिया जन ना रीतिया व्यक्ति ना कहबू सो सत्यवंत बालक अवंत वो पद अरे सत्यवंत अरे सत्य हुड़ग ओके सत्यवंत बालक अवंत वो पाठ भाग ना नोड़ मदद का चित्र सो फस्ट यार अरे सुभाष चंद्र बोस और यार सुभाष चंद्र बोस नेक्स्ट वन महात्मा गांधीजी ओके महात्मा गांधीजी नेक्स्ट वन डॉक्टर बी आर अंबेडकर डॉक्टर बी आर अंबेडकर एपीजे अब्दुल कलाम एपीजे अब्दुल कलाम मत मदर तेरेसा मदर तेरेसा नेक्स्ट वन सर्वेपल्ली राधाकृष्णन यारो सर्वेपल्ली राधा कृष्णन ओके ना नेक्स्ट वन सरोजिनी नायडू सरोजिनी नायडू सरोजिनी नायडू मत्ते स्वामी विवेकानंद स्वामी विवेकानंद मत्ते हलवर व्यक्ति को सो नेक्स्ट निम्हे सत्यवंत बालक अवंत गद्य भाग बेहतर एक्सप्लेन टेक्स्ट बुक ओपन नोड़को ಗುರುಗಳು ತರಗತಿಗೆ ಬರುವುದನ್ನ ಕಂಡರು ಕೂಡಲೇ ಮಕ್ಕಳು ಸತ್ತು ನಿಲ್ಲಿಸಿ ಕುಳಿತರು ನೋಡಿ ಈಗ ಒಬ್ಬ ಶಿಕ್ಷಕರು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಕ್ಲಾಸ್ ರೂಮ್ ಒಳಗಡೆ ಬಂದಿದ್ದಾರೆ ಕ್ಲಾಸ್ ರೂಮ್ ಒಳಗಡೆ ಬಂದಾಗ ಈಗ ಫಾರ್ ಎಕ್ಸಾಂಪಲ್ ನೀವೇ ತಗೊಳ್ಳಿ ನಿಮ್ಮ ಕ್ಲಾಸಲ್ಲಿ ನೀವೆಲ್ಲ ಏನಂದ್ರೆ ಫ್ರೆಂಡ್ಸ್ ಜೊತೆ ಮಾತಾಡ್ತಾ ಇರ್ತೀರಾ ಕಿರ್ಚೋದು ಹೊಡಿಯೋದು ಈ ತರ ಎಲ್ಲ ತೀಟೆ ಮಾಡ್ಕೊಂಡು ಕೂತ್ಕೊಂಡಿರ್ತೀರಾ ಸೊ ನಿಮ್ಮ ಟೀಚರ್ಸ್ ಯಾರಾದರೂ ಒಳಗಡೆ ಬಂದ್ರೆ ನೀವು ಏನು ಮಾಡ್ತೀರಾ ಸೈಲೆಂಟ್ ಆಗ್ಬಿಡ್ತೀರಾ ಅಲ್ವಾ ಅದೇ ರೀತಿ ಇಲ್ಲಿ ಮಕ್ಕಳು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಗಲಾಟೆ ಮಾಡ್ತಿದ್ದಾರೆ ಆಗ ಒಬ್ಬ ಟೀಚರು ಕ್ಲಾಸ್ ರೂಮ್ ಒಳಗಡೆ ಬರ್ತಾರೆ ಆಗ ಮಕ್ಕಳೆಲ್ಲ ಏನು ಮಾಡ್ತಾರೆ ಸೈಲೆಂಟ್ ಆಗಿ ಕೂತ್ಕೊಂಡ್ಬಿಡ್ತಾರೆ ಆಗ ಗುರುಗಳು ಒಳಗೆ ಬರ್ತಾರೆ ಅವರು ಸೈಲೆಂಟ್ ಆಗಿ ಇರ್ತಾರಲ್ವಾ ಆಗ ಗುರುಗಳು ಒಳಗಡೆ ಬರ್ತಾರೆ ಶಿಕ್ಷಕರು ಆಗ ಮಕ್ಕಳು ನಿಂತು ಗುರುಗಳಿಗೆ ವಂದಿಸಿದರು ಆಗ ಮಕ್ಕಳು ಏನು ಮಾಡ್ತಾರೆ ಆ ಟೀಚರ್ ಬರ್ತಾರಲ್ವಾ ಆ ಟೀಚರ್ ಬಂದಾಗ ಅವರು ಸುಮ್ಮನೆ ಕೂತ್ಕೊಂಡಿರ್ತಾರ ಏನು ಮಾಡ್ತಾರೆ ಎದ್ಬಿಟ್ಟು ವಿಶ್ ಮಾಡ್ತಾರೆ ಅಲ್ವಾ ಈಗ ನೀವು ಅಷ್ಟೇ ಅಲ್ವಾ ವಿಶ್ ಮಾಡ್ತೀರಾ ಇಲ್ವಾ ವಿಶ್ ಮಾಡೇ ಮಾಡ್ತೀರಾ ಯಾಕಂದರೆ ಒಬ್ಬ ಟೀಚರ್ ಒಳಗಡೆ ಬಂದಿದ್ದಾರೆ ಅಂದರೆ ಗುಡ್ ಮಾರ್ನಿಂಗ್ ಸರ್ ಅಂತೀರಾ ಇಲ್ಲ ಗುಡ್ ಮಾರ್ನಿಂಗ್ ಮ್ಯಾಮ್ ಅಂತ ಹೇಳ್ತೀರಾ ಅಲ್ವಾ ಮಧ್ಯಾಹ್ನ ಆದರೆ ಗುಡ್ ಆಫ್ಟರ್ನೂನ್ ಓಕೆ ಈ ರೀತಿಯಾಗಿ ವಿಶ್ ಮಾಡ್ತೀರಾ ಅದೇ ರೀತಿ ಇಲ್ಲಿ ಮಕ್ಕಳು ಆ ಗುರುಗಳಿಗೆ ವಂದನೆಯನ್ನು ತಿಳಿಸ್ತಾರೆ ಆಗ ಗುರುಗಳೇನು ಹೇಳ್ತಾರೆ ಮಕ್ಕಳೇ
ಈ ದಿನದ ಪಾಠವನ್ನು ಪ್ರಾರಂಭಿಸೋಣವೇ. ಆಗ ಮಕ್ಕಳಿಗೆ ಗುರುಗಳು ವಿಶ್ ಮಾಡಿ ಮತ್ತೆ ಏನು ಮಾಡ್ತಾರೆ ಎಲ್ಲ ಕೂತ್ಕೊಂತಾರೆ. ಆಗ ಗುರುಗಳು ಟೀಚರ್ ಏನು ಕೇಳ್ತಾರೆ, ಮಕ್ಕಳೇ ಹಾಗಿದ್ರೆ ಇಂದಿನ ತರಗತಿಯಲ್ಲಿ ನಾವು ಪಾಠವನ್ನು ಪ್ರಾರಂಭಿಸೋಣವಾ, ಸ್ಟಾರ್ಟ್ ಮಾಡೋಣವಾ ಅಂತ ಹೇಳಿ ಮಕ್ಕಳನ್ನು ಗುರುಗಳು ಕೇಳ್ತಾರೆ. ಆಗ ಮಕ್ಕಳೆಲ್ಲ ಏನು ಹೇಳ್ತಾರೆ, ಆಗಲಿ ಗುರುಗಳೇ ಅಂತ ಹೇಳ್ತಾರೆ. ಆಗ ಮಕ್ಕಳೇ ಹೇಳ್ತಾರೆ, ಆಗಲಿ ಗುರುಗಳೇ ಪಾಠವನ್ನು ಶುರು ಮಾಡಿ ಅಂತ ಹೇಳಿ ಮಕ್ಕಳು ಟೀಚರ್ಗೆ ಹೇಳ್ತಾರೆ. ನಾನು ನಿನ್ನೆ ದಿನ ನೀಡಿದ್ದ ಲೆಕ್ಕಗಳನ್ನು ಯಾರು ಮಾಡಿಕೊಂಡು ಬಂದಿದ್ದೀರಾ ಅಂತ ಕೇಳ್ತಾರೆ. ಆಗ ಈಗ ಒಬ್ಬ ಟೀಚರ್ ಇರ್ತಾರಲ್ವಾ, ಅವ್ರೇನು ಮಾಡಿರ್ತಾರೆ ಅಂದರೆ ಮಕ್ಕಳಿಗೆ ಒಂದು ಲೆಕ್ಕವನ್ನು ಎಷ್ಟಡೇ, ಫಾರ್ ಎಕ್ಸಾಂಪಲ್ ಇವತ್ತು ಅವ್ರ ಕ್ಲಾಸ್ಗೆ ಬಂದಿದ್ದಾರೆ ಅಂದರೆ ಎಷ್ಟಡೇ ಏನು ಮಾಡಿರ್ತಾರೆ, ಒಂದು ಲೆಕ್ಕವನ್ನು ಕೊಟ್ಟಿರ್ತಾರೆ. ಆ ಲೆಕ್ಕವನ್ನು ಮಾಡಿಕೊಂಡು ಬಿಡಿಸ್ಕೊಂಡು ನೀವು ಮನೆಯಲ್ಲಿ ತಗೋಬನ್ನಿ ಅಂತ ಹೋಮ್ವರ್ಕ್ ಹೇಳಿ ಕೊಟ್ಟಿರ್ತಾರೆ. ಆಗ ಅದನ್ನು ಮಕ್ಕಳಿಗೆ ಕೇಳ್ತಾ ಇದ್ದಾರೆ, ನಾನು ನಿಮಗೆ ಲೆಕ್ಕವನ್ನು ಮಾಡೋದಕ್ಕೆ ಅಂತ ಹೇಳಿ ಕೊಟ್ಟಿದ್ನಲ್ವಾ, ಮಾಡಿದ್ದೀರಾ ಮಕ್ಕಳೇ ಅಂತ ಹೇಳಿ ಅವರು ಕೇಳ್ತಾ ಇದ್ದಾರೆ. ಆಗ ಮಕ್ಕಳೆಲ್ಲ ಮೌನವಾಗಿ ಉಳ್ಕೊತಾರೆ ಅಲ್ವಾ. ಸೊ ಮಾಡಿದರೆ ಮಾಡಿದ್ದೀನಿ ಸರ್ ಅಂತ ಹೇಳ್ತಿದ್ರು. ಸೊ ಏನು ಮಾಡ್ತಿದ್ದಾರೆ, ಯಾರು ಮಾಡಿರಲಿಲ್ಲ ಅದಕ್ಕೆ ಅವರೆಲ್ಲ ಏನು ಮಾಡ್ತಾರೆ, ಟೀಚರ್ ಹೇಳಿರೋ ಮಾತಿಗೆ ಅವರು ಸುಮ್ಮನೆ ಮೌನವಾಗಿ ಏನು ಮಾತಂತೆ ಕೂತ್ಕೊತಾರೆ. ಅವರಲ್ಲಿ ಒಬ್ಬ ಬಾಲಕ ಎದ್ದು ನಿಂತು, ಗುರುಗಳೇ ನಾನು ಲೆಕ್ಕಗಳನ್ನು ಮಾಡಿ ತಂದಿದ್ದೇನೆ ಅಂತ ಹೇಳ್ತಾನೆ. ಸೊ ಅಷ್ಟು ಜನ ಸ್ಟೂಡೆಂಟ್ಸಲ್ಲಿ ಒಬ್ಬ ನಿಂತ್ಕೊತಾನೆ. ಒಬ್ಬ ನಿಂತ್ಕೊಂಡು ಏನು ಮಾಡ್ತಾನೆ, ಗುರುಗಳೇ ನೀವು ಹೇಳಿದ್ರಲ್ವ ಆ ಲೆಕ್ಕ, ಆ ಲೆಕ್ಕಗಳನ್ನು ನಾನು ಮಾಡ್ಕೊಂಡು ತಗೋಬಂದಿದ್ದೀನಿ ಲೆಕ್ಕಗಳನ್ನು ಗುರುಗಳೇ ಅಂತ ಹೇಳಿ ಒಬ್ಬ ಹುಡುಗ ನಿಂತ್ಕೊಂಡು ಹೇಳ್ತಾ ಇದ್ದಾರೆ. ಆಗ ಗುರುಗಳು ಆ ಹುಡುಗ ಮಾಡಿ ತಂದಿರುವಂತಹ ಲೆಕ್ಕಗಳನ್ನು ನೋಡ್ತಾರೆ, ಕರೆಕ್ಟಾಗಿದೆಯಾ ರಾಂಗ್ ಇದೆಯಾ ತಪ್ಪು ಇದೆಯಾ ಕರೆಕ್ಟ್ ಇದೆಯಾ ಅಂತ ಹೇಳಿ ಚೆಕ್ ಮಾಡಬೇಕಲ್ವಾ. ಅದಕ್ಕೆ ಗುರುಗಳು ಮತ್ತೆ ಅವ್ರು ಮಾಡಿರೋ ಲೆಕ್ಕಗಳನ್ನು ತಗೊಂಡು ನೋಡ್ತಾರೆ. ಆಗ ಲೆಕ್ಕಗಳು ಎಲ್ಲವೂ ಸರಿಯಾಗಿರ್ತವೆ, ಎಲ್ಲನೂ ಕರೆಕ್ಟಾಗೇ ಇರುತ್ತೆ. ಅವರಿಗೆ ವಿದ್ಯಾರ್ಥಿ ಮೇಲೆ ಅಭಿಮಾನ ಅನ್ನುವಂಥದ್ದು ಬರುತ್ತೆ. ಓ ನೋಡ್ದ ಇಷ್ಟು ಮಕ್ಕಳಲ್ಲಿ ಈ ಹುಡುಗ ಮಾಡಿ ತಂದಿದ್ರಲ್ಲ ಅದು ಕರೆಕ್ಟಾಗಿ ವೆರಿ ಗುಡ್ ಅಂತ ಅವ್ರ ಮನಸ್ಸಲ್ಲಿ ಆ ಹುಡುಗ ಮೇಲೆ ಏನಾಗುತ್ತೆ ಅಂದರೆ ಅಭಿಮಾನ ಅನ್ನುವಂಥದ್ದು ಬರುತ್ತೆ. ಆಗ ಆ ಬಾಲಕನಿಗೆ ಬೇಷ್ ನೀನು ಜಾಣ ಬಾ ಮುಂದಿನ ಸಾಲಿನಲ್ಲಿ ಕುಳಿತ್ಕೋ ಅಂತ ಹೇಳಿ ಆ ಬಾಲಕನನ್ನ ಕರೀತಾರೆ. ವೆರಿ ಗುಡ್ ವೆರಿ ಗುಡ್ ನೀನು, ಏಕೆಂದರೆ ನಾನು ಹೇಳಿರುವಂತಹ ಲೆಕ್ಕಗಳನ್ನು ನೀನು ಸರಿಯಾಗಿ ಮಾಡಿ ತಂದಿದೀಯಾ, ವೆರಿ ಗುಡ್ ಬೇಷ್ ಬಾ ನೀನು ಬಂದು ಮುಂದೆ ಆ ಹುಡುಗ ಎಲ್ಲ ಮಧ್ಯದಲ್ಲೋ ಅಥವಾ ಲಾಸ್ಟಲ್ಲೋ ಇರ್ತಾನೆ. ಸೊ ಅವೇನು ಮಾಡ್ತಾನೆ, ಬಾ ನೀನು ಮುಂದೆ ಸಾಲಿನಲ್ಲಿ ಕುತ್ಕೋ ಬಾ, ಯಾಕಂದರೆ ಮುಂದೆ ಎಲ್ಲರೂ ಏನು ಚೆನ್ನಾಗಿ ಓದುವಂಥ ಸ್ಟೂಡೆಂಟ್ಸ್ ಇರ್ತಾರಲ್ವಾ, ಬಾ ನೀನು ಮುಂದೆ ಕುತ್ಕೋ ಬಾ ಅಂತ ಹೇಳಿ ಕರೀತಾನೆ. ಯಾರನ್ನಂದರೆ ಆ ಬಾಲಕನನ್ನು, ಯಾರು ಅಂದರೆ ಗುರುಗಳು. ಆಗ ಆ ಬಾಲಕ ಏನು ಮಾಡ್ತಾನೆ ಅಂದರೆ ಮುಂದೆಕ್ಕೂ ಹೋಗಲ್ಲ ಹಿಂದೆನೂ ಹೋಗಲ್ಲ, ಅಲ್ಲೇ ನಿಂತ್ಕೊಂಡ್ಬಿಡ್ತಾನೆ. ಅಲ್ಲೇ ನಿಂತ್ಕೊಂಡು ಏನು ಮಾಡ್ತಾನೆ ಅಂದರೆ ಅವನು ಒಂದೇ ಹೆಜ್ಜೆಯನ್ನು ಮುಂದೇನೂ ಇಡಲ್ಲ ಹಿಂದೇನೂ ಇಡಲ್ಲ, ಮತ್ತು ಅವನ ಕಣ್ಣುಗಳಲ್ಲಿ ನೀರು ಅನ್ನುವಂಥದ್ದು ಬರುತ್ತೆ. ಆ ಗುರುಗಳು ಬಂದು ಮುಂದೆ ಕೂತ್ಕೊಂಡಾಗ ಹುಡುಗ ಒಂದು ಹೆಜ್ಜೆನು ಮುಂದೆ ಇಡದೆ ಅವನ ಕಣ್ಣುಗಳಲ್ಲಿ ನೀರು ಸಿರುತ್ತೆ, ಕಣ್ಣೀರು ಅನ್ನುವಂಥದ್ದು ಬರುತ್ತೆ. ಹುಡುಗ ಅಳುವುದನ್ನು ಕಂಡು ಗುರುಗಳಿಗೆ ಆಶ್ಚರ್ಯ ಆಗ್ತದೆ ಅಲ್ವಾ, ಯಾಕೆಂದರೆ ಈಗ ಚೆನ್ನಾಗಿ ಲೆಕ್ಕಗಳನ್ನು ಈಗ ನೀವೇ ತಗೊಳ್ಳಿ, ಫಾರ್ ಎಕ್ಸಾಂಪಲ್ ಯಾರೋ ಒಬ್ಬರು ಚೆನ್ನಾಗಿ ಮಾಡ್ಕೊಂಬಂದಿದ್ದೀರಾ. ಸೊ ಆದರೆ ಗುರುಗಳು ನಿಮಗೆ ವೆರಿ ಗುಡ್ ಅಂದಾಗ ನಿಮಗೆ ಅನಿಸುತ್ತೆ, ಓ ನನ್ನ ವೆರಿ ಗುಡ್ ಅಂತ ಇದ್ದಾರೆ ಟೀಚರ್ ಅಂತ ನಿಮಗೆ ಖುಷಿ ಆಗುತ್ತೆ. ಆದರೆ ಇಲ್ಲಿ ಒಬ್ಬ ಹುಡುಗ ವೆರಿ ಗುಡ್ ಅಂದಮೇಲೆ ಅವನ್ನ ಬಾ ಮುಂದೆ ಕೂತ್ಕೋ ಬಾ ಅಂದಿದ್ದಕ್ಕೆ ಆ ಹುಡುಗಿಗೆ ಸಂತೋಷಕ್ಕಿಂತ ಏನಾಗುತ್ತೆ ದುಃಖ ಅನ್ನುವಂಥದ್ದು ಆಗುತ್ತೆ. ಯಾಕೆ ಅಂದರೆ ಹುಡುಗ ಅಳೋದನ್ನು ಕಂಡುಬಿಟ್ಟು ನೋಡಿಬಿಟ್ಟು ಗುರುಗಳು ಟೀಚರ್ಗೆ ಆಶ್ಚರ್ಯ ಆಗುತ್ತೆ. ಯಾಕೆ ಅಂದರೆ ಏಕಪ್ಪ ನಿಮಗೆ ಮುಂದಿನ ಸಾಲಿನಲ್ಲಿ ಕುಳಿತುಕೊಳ್ಳಲು ಇಷ್ಟವಿಲ್ವೇ ಅಂತ ಹೇಳಿ ಗುರುಗಳು ಕೇಳ್ತಾ ಇದ್ದಾರೆ. ಏಕಪ್ಪ ನಿಮ್ಗೆ ಬಂದು ಮುಂದೆ ಕೂತ್ಕೊಳ್ಳೋದಕ್ಕೆ ಇಷ್ಟ ಆಗ್ತಿಲ್ವಾ ಅಂತ ಹೇಳಿ ಗುರುಗಳು ಆ ಬಾಲಕನನ್ನು ಕೇಳ್ತಾರೆ. ಆಗ ಬಾಲಕನಿಗೆ ಸುಳ್ಳು ಹೇಳೋದಕ್ಕೆ ಮನಸ್ಸೇ ಬರಲ್ಲ, ಏಕೆಂದರೆ ಅವನು ಅಳ್ಳೋದು ಸುಳ್ಳು ಹೇಳ್ಬಿಟ್ಟಲ್ಲ ನನ್ನ ಟೀಚರ್ಗೆ ಅಂತ ಅವನು ಅಳ್ತಾ ಇರ್ತಾನೆ. ನಾನು ಸುಳ್ಳು ಹೇಳ್ಬಾರ್ದಾಗಿತ್ತು ಅಂತ ಹೇಳಿ ಏನು ಸುಳ್ಳೋದು ಅಂದರೆ ಅವನು ದಯವಿಟ್ಟು ನನ್ನನ್ನು ಕ್ಷಮಿಸಿ ಗುರುಗಳೇ, ನಾನು ಲೆಕ್ಕಗಳನ್ನು ಸ್ವತಃ ಮಾಡಿಲ್ಲ, ಬೇರೆಯವರ ನೆರವಿನಿಂದ ಮಾಡಿಕೊಂಡು ಬಂದಿದ್ದೇನೆ. ನೋಡಿ ಅವನು ಆ ಸುಳ್ಳನ್ನು ಮನಸ್ಸಲ್ಲೇ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ, ಗುರುಗಳಿಗೆ ನಾನು ಮೋಸ ಮಾಡಿದಾಗುತ್ತೆ, ಸುಳ್ಳನ್ನು ನಾನು ಹಂಗೆ ಇಟ್ಕೊಂಡಿದ್ರೆ ಅದಕ್ಕೆ ನಿಜ ಹೇಳ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಗುರುಗಳೇ ನನ್ನನ್ನು ಕ್ಷಮಿಸ್ಬಿಡಿ, ನಾನು ನೀವು ಹೇಳಿರುವಂತಹ ಲೆಕ್ಕಗಳನ್ನು ಸ್ವತಃ ನಾನು ಮಾಡಿಲ್ಲ, ಬೇರೆಯವರ ಸಹಾಯವನ್ನು ತಗೊಂಡು ನಾನು ಈ ಲೆಕ್ಕಗಳನ್ನೆಲ್ಲ ಮಾಡ್ಕೊಬಂದಿದ್ದೀನಿ ಅಂತ ಹೇಳಿ ಆ ಹುಡುಗ ಏನು ಮಾಡ್ತಾನಂದರೆ ಹೇಳ್ತಾನೆ.
ಅಭಿಮಾನ ಅನ್ನುವಂಥದ್ದಿತ್ತು. ಮತ್ತೆ ಅವನು ಆ ರೀತಿಯಾಗಿ ನಿಜ ಹೇಳಿದಕ್ಕೆ ಇನ್ನೂ ಹೆಚ್ಚಾಗಿ ಅವನ ಪ್ರಾಮಾಣಿಕತೆ ಮತ್ತು ಅವನ ಪ್ರಾಮಾಣಿಕತೆ ಮತ್ತು ಅವನ ಮೇಲೆ ಇನ್ನೂ ಹೆಚ್ಚು ಅಭಿಮಾನ ಅನ್ನುವಂಥದ್ದು ಬರುತ್ತೆ, ಆನಂದ ಅನ್ನುವಂಥದ್ದು ಹೆಚ್ಚಾಗುತ್ತೆ. ಬಾಲಕನಿಗೆ, ಮಗು ನೀನು ಸತ್ಯವನ್ನು ಹೇಳಿದ್ದೀಯಾ, ನನಗೆ ತುಂಬ ಮೆಚ್ಚುಗೆಯಾಯಿತು. ಇದೇ ಗುಣವನ್ನು ಸದಾ ಕಾಲ ಕಾಪಾಡಿಕೋ, ಜೀವನದಲ್ಲಿ ನೀನು ದೊಡ್ಡ ವ್ಯಕ್ತಿಯಾಗುತ್ತೀಯಾ ಅಂತ ಅರಸ್ತಾರೆ. ಮಗು ನೀನು ಹೇಳ್ದಲ್ವ, ಈಗ ನೀನು ಸತ್ಯವನ್ನು ಹೇಳಿದ್ಯಾ, ಸೊ ಇದೇ ರೀತಿ ಪ್ರಾಮಾಣಿಕತೆಯನ್ನು ನೀನು ಇಟ್ಕೋ, ಯಾವಾಗಲೂ ಇಟ್ಕೋ. ಇದರಿಂದ ನೀನೇನಾಗ್ತೀಯ ಅಂದರೆ ಜೀವನದಲ್ಲಿ ತುಂಬ ದೊಡ್ಡ ವ್ಯಕ್ತಿಯಾಗಿ ಬೆಳೀತೀಯ. ಸೊ ಅಂತ ಹೇಳಿ ಆ ಹುಡುಗನಿಗೆ ಗುರುಗಳು ಆಶೀರ್ವಾದವನ್ನು ಮಾಡ್ತಾರೆ. ಎಲ್ಲರಿಗೂ ತಿಳಿಯುವಂತೆ ತಾವೇ ಲೆಕ್ಕ ಮಾಡಿ ತೋರಿಸಿದರು, ಮಕ್ಕಳಿಗೆ ಸಂತೋಷವಾಯಿತು. ಆಗ ಮಕ್ಕಳಿಗೆಲ್ಲ ಅರ್ಥ ಆಗೋ ರೀತಿ ಮತ್ತೆ ಗುರುಗಳೇನು ಮಾಡ್ತಾರೆ, ಆ ಲೆಕ್ಕವನ್ನು ಮಾಡಿ ತೋರಿಸ್ತಾರೆ. ಇದರಿಂದ ಮಕ್ಕಳಿಗೆಲ್ಲ ಹೆಚ್ಚು ಖುಷಿ ಆಗುತ್ತೆ. ಮುಂದೆ ಗುರುಗಳ ಮಾತು ಸತ್ಯ ಆಯಿತು. ಮಕ್ಕಳು ಅಂದರೆ ಆ ಬಾಲಕನಿಗೆ ಅರಿಸ್ತಾರಲ್ವ, ಆಶೀರ್ವಾದವನ್ನು ಮಾಡ್ತಾರಲ್ಲ ಗುರುಗಳು, ನೀನು ದೊಡ್ಡ ವ್ಯಕ್ತಿಯಾಗಿ ಬೆಳೀತೀಯ, ಈ ಪ್ರಾಮಾಣಿಕತೆಯನ್ನು ಉಳಿಸ್ಕೊಂಡು ಹೋಗು ಅಂತ ಹೇಳಿ ಗುರುಗಳು ಆ ಬಾಲಕನಿಗೆ ಹೇಳಿರ್ತಾರೆ. ಆ ಮಾತು ಏನಾಗುತ್ತೆ ಅಂದರೆ ಮುಂದೆ ಸತ್ಯ ಆಗುತ್ತೆ. ಆ ಸತ್ಯವಂತ ಬಾಲಕ ಯಾರ ಅಂದರೆ ಅವನು ಬೇರೆ ಯಾರೋ ಅಲ್ಲ, ಗೋಪಾಲಕೃಷ್ಣ ಗೋಖಲೆ. ಗೋಪಾಲ ಕೃಷ್ಣ ಗೋಖಲೆ. ಓಕೆ, ಗೋಪಾಲಕೃಷ್ಣ ಗೋಖಲೆ ಅನ್ನುವಂಥವರೇ ಆ ಹುಡುಗ ಆಗಿರ್ತಾನೆ. ಇವರು ಮಹಾತ್ಮ ಗಾಂಧೀಜಿ ಇದಾರಲ್ವ, ಅವರ ಅಂದರೆ ಈ ಮಹಾತ್ಮ ಗಾಂಧೀಜಿಯವರನ್ನು ತುಂಬ ಇಷ್ಟಪಡ್ತಾ ಇದ್ದಂಥ ವ್ಯಕ್ತಿ ಯಾರು ಅಂದರೆ ಈ ಗೋಪಾಲಕೃಷ್ಣ ಗೋಖಲೆಯವರನ್ನು. ಅಂದರೆ ಇವರು ಯಾವ ರೀತಿ ಮಹಾತ್ಮ ಗಾಂಧೀಜಿಯವರನ್ನು ಇಷ್ಟಪಡ್ತಿದ್ರು, ಅದೇ ರೀತಿ ಮಹಾತ್ಮ ಗಾಂಧೀಜಿಯವರಿಗೂ ಸಹ ಗೋಪಾಲಕೃಷ್ಣ ಗೋಖಲೆ ಅನ್ನುವಂಥ ಗೋಪಾಲಕೃಷ್ಣ ಗೋಖಲೆ ಅಂದರೆ ತುಂಬ ಇಷ್ಟ ಆಗ್ತಿತ್ತು. ಮಹಾತ್ಮ ಗಾಂಧೀಜಿಯವರಿಗೆ ಈ ಗೋಪಾಲಕೃಷ್ಣ ಗೋಖಲೆಯವರು ರಾಜಕೀಯ ಗುರುಗಳು. ಯಾರಿಗೆ? ಮಹಾತ್ಮ ಗಾಂಧೀಜಿಗೆ. ಮಹಾತ್ಮ ಗಾಂಧೀಜಿಗೆ ಯಾರು ಅಂದರೆ ಈ ಗೋಪಾಲಕೃಷ್ಣ ಗೋಖಲೆಯವರು ರಾಜಕೀಯ ಗುರುಗಳಾಗಿ ಆಗಿರ್ತಾರೆ. ಮತ್ತು ಗೋಖಲೆಯವರು ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು ಅಲ್ವಾ. ನಮಗೆ ಇವರೊಬ್ಬರೇ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿಲ್ಲ, ಇವರ ಜೊತೆಯಲ್ಲಿ ಹಲವಾರು ರೀತಿಯ ಗಣ್ಯ ವ್ಯಕ್ತಿಗಳು ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅದರಲ್ಲಿ ಇನ್ನೊಬ್ಬರು ಯಾರಂದರೆ ಗೋಪಾಲಕೃಷ್ಣ ಗೋಖಲೆಯವರಲ್ವ, ಇವರು ಸಹ ಹೋರಾಟವನ್ನು ಮಾಡಿ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಮತ್ತು ಇವರು ಮಹಿಳೆಯರಿಗೂ ಶಿಕ್ಷಣ ಬೇಕೆಂದು ಹೇಳಿದರು. ಇವರೇನು ಮಾಡ್ತಾರೆ ಅಂದರೆ ಮಹಿಳೆಯರಿಗೂ ಶಿಕ್ಷಣ ಅನ್ನುವಂಥದ್ದು ಬೇಕು ಅಂತ ಹೇಳಿ ಯಾರು ಈ ಗೋಪಾಲಕೃಷ್ಣ ಗೋಖಲೆಯವರು ತಿಳಿಸಿ ಕೊಡ್ತಾರೆ. ಶಿಕ್ಷಣದ ಮೂಲಕನೇ ಏನು ಮಾಡಬೇಕು, ಜನರ ಮನಸ್ಸಲ್ಲಿ ಜಾಗೃತಿ ಅಂದರೆ ರಾಜಕೀಯದ ಜಾಗೃತಿಯ ಬಗ್ಗೆ ಹೇಳೋದಕ್ಕೆ ಸಾಧ್ಯ. ಶಿಕ್ಷಣ ಎಲ್ಲರಿಗೂ ಬೇಕು, ಗಂಡು ಹೆಣ್ಣು ಇಬ್ಬರಿಗೂ ಸಮಾನವಾದ ಶಿಕ್ಷಣವನ್ನು ನೀಡಿ ಅವರ ಮನಸ್ಸಲ್ಲಿ ರಾಜಕೀಯದ ಬಗ್ಗೆ ಹಲವಾರು ರೀತಿಯ ಅರಿವನ್ನು ಮೂಡಿಸ್ಬೇಕು ಅಂತ ಹೇಳಿ ಅವರು ಶಿಕ್ಷಣ ಹೆಣ್ಣು ಮಕ್ಕಳಿಗೆ ಕುಡಿ ಅಂತ ಹೇಳಿ ಗೋಪಾಲಕೃಷ್ಣ ಗೋಖಲೆಯವರು ಹೇಳ್ತಾರೆ. ನಾವೆಲ್ಲರೂ ಭಾರತ ದೇಶದ ಪ್ರಜೆಗಳು ಎನ್ನುವ ಮನೋಭಾವನೆಯನ್ನು ಬೆಳೆಸಿದರು. ನೋಡಿ, ನಮ್ಮ ದೇಶ ನಮ್ಮ ಹೆಮ್ಮೆ ನಮ್ಮ ಗೌರವ. ನಮ್ಮ ದೇಶಕ್ಕೆ ಯಾವುದೇ ರೀತಿಯಾಗಿ ಯಾವುದಾದ್ರೂ ಒಂದು ಅಡ್ಡ ಬಂದರೆ ನಾವೇನು ಮಾಡಬೇಕು, ಅವುಗಳನ್ನು ತೊಡೆದು ಹಾಕಬೇಕು. ನಾವು ಯಾವ ರೀತಿ ಅಂದರೆ ನಮ್ಮ ದೇಶವನ್ನು ನಾವು ರಕ್ಷಣೆ ಮಾಡ್ಕೋಬೇಕು. ಆದ್ದರಿಂದ ನಮ್ಮ ಭಾರತ ದೇಶದ ಪ್ರಜೆಗಳೆಲ್ಲವೂ ಏನು ಅಂದರೆ ಎಲ್ಲರೂ ಒಂದೇ, ಒಗ್ಗಟ್ಟಾಗಿ ಎಲ್ಲರೂ ಬಾಳೋಣ ಅನ್ನುವಂತಹ ಒಂದು ಮನೋಭಾವನೆಯನ್ನು ನಮ್ಮ ದೇಶದ ಜನರಲ್ಲಿ ಅಂದರೆ ಬರಬೇಕು ಅಂತೇಳಿ ಹಲವಾರು ರೀತಿಯಾದಂಥ ಪ್ರಯತ್ನಗಳನ್ನು ಮಾಡಿದವರು ಯಾರು ಅಂದರೆ ಗೋಪಾಲಕೃಷ್ಣ ಗೋಖಲೆ. ಇಷ್ಟು ಸತ್ಯವಂತ ಬಾಲಕ ಅನ್ನುವಂಥ ಒಂದು ಗದ್ಯಭಾಗದ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ಸೊ ಇದರಲ್ಲಿ ನಿಮಗೆ ಒನ್ ಮಾರ್ಕ್ಸ್ ಕ್ವಶನ್ಸ್ ಇದೆಯಲ್ಲ, ಸೊ ನಿಮಗೆ ಅದು ಹೋಮ್ ವರ್ಕ್. ಒನ್ ಮಾರ್ಕ್ಸ್ ಕ್ವಶನ್ಸ್ ಇದೆಯಲ್ಲ, ಅದರಲ್ಲಿ ನೀವು ಆನ್ಸರ್ಸನ್ನು ಬರೆದು ನೋಟ್ಬುಕ್ಕಲ್ಲಿ ನನಗೆ ಸೆಂಡ್ ಮಾಡಬೇಕು. ಓಕೆ ಚಿಲ್ಡ್ರನ್, ಸೊ ಇಷ್ಟು ಸತ್ಯವಂತ ಬಾಲಕ.